Vakratunda Mahakaya, Suryakoti Samaprabha, Nirvignam Kurume Deva, Sarvakarieshu Sarvada. ಯಾರು? ನಾನು ರೀ ಮಾದಪ್ಪ. ಹಾಂ ಮೇಡಮ್, ಅವ್ರೆ ನಿಮ್ಗೊಂದು ಲೆಟ್ರ್ ಬಂದೈತೆ ರೀ. ನನಗೆ ಲೆಟ್ರಾ? ಹ್ಞೂ ರೀ. ಗುಡ್ ಮಾರ್ನಿಂಗ್ ಡಿಯರ್ ಸ್ಟೂಡೆಂಟ್ಸ್. ಹೇ ಯು ಮಿಸ್, ಐ ಆಮ್ ಟಾಕಿಂಗ್ ಟು ಯು. ಸಾರಿ ಮಿಸ್. ವಾಟ್ ಸಾರಿ? Is this what they teach you at home? Ha miss. What? Ha? No miss. Sorry miss. Next time I don't want you to misbehave like this. Okay miss. Fine. All of you take your seats. Today I'm going to teach you how to find the value of Amitna careless behavior. Miss Flora ge ishta aagta irala. Show me a book. Amit, show me your homework. What is this, Amit? Why haven't you done your homework? Miss. This is too much, Amit. Tomorrow I want to see your homework 2 times without fail, okay? Okay, miss. Paata maduvaga Amit na gamana berello irutte. What is A plus B whole square? A plus B square. Very good. Amit, stand up. When everybody is telling the answer, why are you so quiet? Always dreaming, is it? Sorry, miss. What sorry, Amit? I'll throw you out of the class now. Good morning. The
other day you did not stand up. Today you are coming late. Look at your dress, man. Uniform tuck madilla. Shoe polish agilla. You better go meet the principal. Sorry, miss. Last chance, miss. Okay, come in. But after the class, you have to meet me. Okay, miss. Sorry, miss. Miss, please, miss. No. Miss, please. Keep miss. Quiet. Miss, sorry, miss. No. Miss? Come in, man. Sir, this student is disobedient, sir. He will not listen to me. He will not come regularly to the classes. Look at the way he has come to the school, sir. His uniform is always dirty. I have warned him so many times, sir. Sir, sorry, sir. I'm really sorry, sir. Amit, don't repeat this next time. Okay? Okay, go. Sir. Sir. Sir, you should have warned him at least, no, sir? Ma'am, please take your seat. ಮೇಡಮ್, ನಾನು 4 ವರ್ಷದಿಂದ ಅದನ್ನು ನೋಡ್ತಾ ಇದ್ದೀನಿ. ನಿಮ್ಗೆ ಅವನ ಬಗ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಪ್ರತಿ ವರ್ಷ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ನಡೆಯುತ್ತೆ. ಆ ಎಲ್ಲ ಮೀಟಿಂಗ್ನಲ್ಲಿ ಟೀಚರ್ಸ್ ರಿವ್ಯೂ ಲೆಟರ್ ಬರೀತಾರೆ. ಆ ಎಲ್ಲ ರಿವ್ಯೂ ರಿಪೋರ್ಟ್ ನನ್ನ ಹತ್ರ ಬರುತ್ತೆ. ಜಸ್ಟ್ ಎ ಮಿನಿಟ್. ತಮಗೆ ಬಿಡುವಾದಾಗ ಇದನ್ನು ಸ್ವಲ್ಪ ನೋಡಿ, ತಮಗೆ ಅರ್ಥ ಆಗುತ್ತೆ. Okay, sir. Thank you, sir. Thank you, ma'am. ಬಿಡುವಾದಾಗ ಇದನ್ನ ಸ್ವಲ್ಪ ನೋಡಿ, ತಮಗೆ ಅರ್ಥ ಆಗುತ್ತೆ. ಇನ್ ಫಸ್ಟ್ ಸ್ಟ್ಯಾಂಡರ್ಡ್ ದಿಸ್ ಕ್ಯೂಟ್ ಕಿಡ್ ಟಾಪ್ ದ ಕ್ಲಾಸ್. ಹಿ ವಾಸ್ ಅಕಂಪನಿಡ್ ಬೈ ದ ಕ್ಯೂಟ್ ಕಪಲ್. Meeting was full of joy. My God, Amit class topper agidna. In second standard, he was awarded for cleanliness, being a topper once again. And he got second place in fancy dress, for which he cried, and his mother consoled him. This meeting was joyful again. Eshtu olle magu Amit. What's wrong with him now? In third standard, he was not the topper. He stood fourth in the class. This time he was accompanied only by his father. His father said Amit's mother's ill health was the reason for dipping his rank. This meeting was not joyful. In 4th standard, Amit had failed in 2 subjects, but we had pushed him forward as he was a bright student. This time he was accompanied by his uncle as his dad was sick. And he had lost his mom, who had blood cancer. ಚಿಕ್ಕ ವಯಸ್ಸಿನಲ್ಲಿ
ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದಾನೆ. ಟೇಕ್ ಸ್ಪೆಷಲ್ ಕೇರ್ ಆಫ್ ಹಿಮ್. ಸಾರಿ ಮೈ ಲಾರ್ಡ್. ಐ ಶಾಲ್ ಸೀ ಟು ದಟ್. ಕೀಪ್ ದಿ ಸ್ಮೈಲ್ ಅಗೇನ್. ಐ ಶಾಲ್ ಟ್ರೈ ಮೈ ಬೆಸ್ಟ್. Students, go and have your lunch. Yay! ಅಮಿತ್, ಹಾಂ ಮಿಸ್, ಕಮ್ ಹಿಯರ್. ಲಂಚ್ ಬಾಕ್ಸ್ ಅಲ್ಲಿ ಏನಿದೆ? ಕರ್ರಿಸ್ ಮಿಸ್. ಗುಡ್, ವೇಟ್ ಅ ಮಿನಿಟ್, ತಗೋ. ವಾವ್, ಡೈರಿ ಮಿಲ್ಕ್ ನನ್ಗಾ ಮಿಸ್? ಹೌದು ನಿನ್ಗೆ. ಅಮಿತ್, ನಿಂಗೆ ಇನ್ಮೇಲೆ ಕ್ಲಾಸಲ್ಲಿ ಏನಾದರೂ ಡೌಟ್ ಇದ್ರೆ ನನ್ನನ್ನು ಬಂದು ಕೇಳಿ, ಸುಮ್ಮನೆ ಕೂತಿರ್ಬೇಡ. ಓಕೆ ಮಿಸ್, ಥ್ಯಾಂಕ್ ಯು ಮಿಸ್. ವೆಲ್ಕಮ್, go have your lunch. Excuse me miss. Come in Amit. Ma'am, window. All right, tell me. ಹಳಿ ತಪ್ಪಿರೋ ರೈಲ್ಗೆ ಹೊಸ ಹಳಿನ ಸೃಷ್ಟಿ ಮಾಡ್ತಾರೆ ಮಿಸ್ ಫ್ಲೋರಾ. ಅಮಿತ್ನ ಪ್ರತಿಯೊಂದು ವಿಷಯದಲ್ಲಿ ಸಪೋರ್ಟ್ ಮಾಡಿ ಅವನು ಮತ್ತೆ ಕ್ಲಾಸ್ನಲ್ಲಿ ಟಾಪರ್ ಆಗೋ ಹಾಗೆ ಮಾಡ್ತಾರೆ. Okay, miss. I understood it, miss. Here, the class topper is Amit. I request Miss Flora and Amit to come on stage, please. ಕೈಯಲ್ಲಿ ಗಿಫ್ಟ್? ಹೌದು ಮಿಸ್, ನಿಮಗೆ. ಥ್ಯಾಂಕ್ ಯು. ಓಪನ್ ಮಾಡಿ ನೋಡಿ ಮಿಸ್. ಓ, ಪರ್ಫ್ಯೂಮಾ? ಹೌದು ಮಿಸ್, ನಿಮಗೆ ಮಿಸ್. ಹಾಕೋ ನೋಡಿ ಮಿಸ್. ಬೇಡ ಮಿಸ್, ನೀವು ಹಾಕೊಳ್ಳ, ನಾನೇ ಹಾಕ್ತೀನಿ. ಅಯ್ಯೋ ಅಮಿತ್, ಯಾಕೋ ಹೀಗೆ ಮಾಡ್ತಾ ಇದ್ಯಾ? ನಮ್ಮ ಅಮ್ಮನೂ ಇದೇ ಪರ್ಫ್ಯೂಮ್ ಹಾಕೋತಿದ್ರು. ನಮ್ಮ ಅಮ್ಮನ ಹತ್ರ ಇರುವಾಗ ಇದೇ ಸ್ಮೆಲ್ ಬರ್ತಾ ಇತ್ತು. ಯು ಜಸ್ಟ್ ಲುಕ್ ಲೈಕ್ ಮೈ ಮಾಮ್. ಏ ಸೆಲಿನಾ, ಫ್ಲೈಟಿಗೆ ಲೇಟ್ ಆಗತ್ತೆ, ಬೇಗ ಬಾ ಅಮ್ಮ. ಊರಿ, ಒಂದು ನಿಮಿಷ, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬರ್ತೀನಿ. ಅಮ್ಮ, ಬೇಜಾರು ಮಾಡ್ಕೋಬೇಡ ಅಮ್ಮ, ನೀನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದೀಯ. ಇಷ್ಟು ದೊಡ್ಡ ಮನೇಲಿ ನೀನು ಒಬ್ಬಳನ್ನೇ ಹೇಗೆ ಬಿಟ್ಟೋಗೋದು? ನಾನು ನನ್ನ ಹಸ್ಬೆಂಡ್ ಅಬ್ರಾಡ್ಗೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ನಿಂಗೆ ಒಂದು ಒಳ್ಳೆ ವೃದ್ಧಾಶ್ರಮ ನೋಡಿಟ್ಟಿದ್ದೀನಿ. ಇನ್ಫ್ಯಾಕ್ಟ್ ಏನು ಗೊತ್ತಾ, ಅಲ್ಲಿ ನಿಂಗೆ ಒಳ್ಳೆ ಆಟನೂ ಆಡಿಸ್ತಾರೆ. ಈ ವಯಸ್ಸಿನಲ್ಲಿ ನೀನಮ್ಮ ಆಟ ಆಡು, ನೀವಿಬ್ರು ಚೆನ್ನಾಗಿರ್ಬೇಕು ಅಷ್ಟೆ. ಮೇಡಮ್ನವ್ರೆ, ನಿಮ್ಗೊಂದು ಲೆಟರ್ ಬಂದೈತೆ ರೀ. ನನಗೆ ಲೆಟರ್? ಸ್ಟಾಪ್ ಕ್ರೈಯಿಂಗ್ ನೌ, ದಟ್ಸ್ ಎನಫ್. ಕಮ್ ಹೋಮ್ ಮಾಮ್ ವಿತ್ ಲವ್. ಮಾದಪ್ಪ, ಮಾದಪ್ಪ, ಓರಿ ನೋಡು, ಇದು ನನ್ನ ಲೆಟರ್ ಅಲ್ಲ, ಮತ್ತೆ ಯಾರಿಗೋ ಬರ್ದಿರೋದು, ನಂಗೆ ತಂದು ಕೊಟ್ಟಿದ್ಯಾ, ತಗೋ ಇದನ್ನ. ಫ್ಲೋರಾ ಜೋಸೆಫ್ ಅಂದ್ರೆ ನೀವು ಹೌದಲ್ರಿ? ಹೌದು. ಮತ್ತೆ ನಿಮ್ಗೆ ಬಾ ಬಂದತ್ತೀರಿ? ಇದು ಮಗ ತಾಯಿಗೆ ಬರ್ದಿರೋ ಲೆಟ್ರು, ನನಗೆ ಯಾವ ಮಗನೂ ಇಲ್ಲಪ್ಪ. ಹೌದ್ರಿ,
ನಾನು ನೋಡ್ತೀನಿ ಬಿಡು. ಮೇಡಮ್ ನೋರ, ಮೇಡಮ್ ನೋರ, ರೀ ಮೇಡಮ್ ನೋರ, ಮೇಡಮ್ ನೋರ, ರೀ ಮೇಡಮ್ ನೋರ, ಎಲ್ಲಿ ಹೋದ್ರಿ ಇವ್ರ? ಮೇಡಮ್ ನೋರ. ಮಾದಪ್ಪ ಬಾ ಕೂತ್ಕೋ, ಒಳ್ಳೆ ಕವನ ಸಂಕಲನ ಓದ್ತಾ ಇದ್ದೀನಿ, ನಿಂಗೂ ಹೇಳ್ತೀನಿ. ಏ ಕವನ ಗಿವನ ಓದೋ ಟೈಮ್ ಅಲ್ರಿ, ಕೆಳಗ ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಮಗ ಬಂದಣ್ರಿ. ನನ್ನ ಹುಡುಕೊಂಡ? ಹ್ಞೂನ್ರಿ. ಮಾದಪ್ಪ ನಾನು ಹಿಂಗೆ ಅವತ್ತೇ ಹೇಳಿದೀನಿ ತಾನೇ ನಂಗೆ ಮಗ ಇಲ್ಲ ಅಂತ. ಏ ಅವತ್ತೊಂದು ಲೆಟ್ರ್ ಬಂದಿತ್ತಲ್ರಿ, ಮೋಸ್ಟ್ಲಿ ಅವರ ಬಂದಿರ್ಬೇಕ್ರಿ, ಬಂದು ಒಂದ್ಸಲ ನೋಡ್ರಲ್ಲ. ಏ ಹಂಗ ಆಗತ್ ಬರ್ರಿ, ಇಲ್ಲಿ ಕವನಾಗಿ ಇವನು ಓದ್ಕೊಂಡು ಕೂತ್ರ ಗೊತ್ತಾಗತ್ತೇನ, ಕೆಳ ಬಂದು ನೋಡಿದ್ರೆ ಎಲ್ಲ ನೋಡಿದ್ರಪ್ಪ. ನಂಗಿರೋದು ಒಬ್ಳೆ ಮಗಳು. ಯಾರಪ್ಪ ನೀನು? ಐ ಆಮ್ ಯುವರ್ ಸನ್. ನೈಸ್ ಟು ನೋ ದಟ್. ಆದ್ರೆ ನನಗೆ ಮಗ ಇಲ್ಲ. ಯಾರು ಹೇಳಿದ್ದು ನಿಮಗೆ ಮಗ ಇಲ್ಲ ಅಂತ? ನಿಮ್ಮ ಸ್ಕೂಲಲ್ಲಿ ಅಮಿತ್ ಅಂತ ಒಬ್ಬ ಹುಡುಗ ಇದ್ದ ಗೊತ್ತಾ? ನೋಡಿ ಹೀಗಿದ್ದೀನಿ, ನೀವೇನಾದರೂ ನನ್ನ ಜೊತೆಗೆ ಇರ್ತೀನಿ ಅಂದರೆ ಇನ್ನೂ ಸೂಪರ್ ಆಗಿರ್ತೀನಿ. ನಾನು ನಾನು ಇಲ್ಲಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯ್ತು? ಇದೊಳ್ಳೆ ಆಯ್ತು, ಒಬ್ಬ ಮಗನಿಗೆ ಅವನ ತಾಯಿ ಎಲ್ಲಿದ್ದಾಳೆ ಹೇಗಿದ್ದಾಳೆ ಅಂತ ಯಾರಾದರೂ ಹೇಳ್ಕೊಡ್ಬೇಕಾ? ಕಮ್ ಲೆಟ್ಸ್ ಗೋ. ಆದರೆ ಒಂದು ಕಂಡೀಷನ್, ನಾನಿರೋದು ಅಬ್ರಾಡಲ್ಲಿ, ನಿಮಗೆ ಅದು ಓಕೆನಾ? ಐ ಸ್ಟಿಲ್ ರಿಮೆಂಬರ್ ವಾಟ್ ಯು ಸೆಡ್ ಇನ್ 5th ಸ್ಟ್ಯಾಂಡರ್ಡ್. ವಾಟ್ಸ್ ದಟ್? ಯು ಜಸ್ಟ್ ಲುಕ್ ಲೈಕ್ ಮೈ ಮಾಮ್. That's so sweet of you. ಕಳೆದು ಹೋಗಿದ್ದೆ ನಾನಾ ದಿನ, ನೀನು ಬಂದ ಕಾರಣ ನಾನಿರುವೆ ಹೀಗೆ ಈ ದಿನ. ನನ್ನ ಬೆನ್ನ ಮೇಲೆ ಭಾರಿಯಾಗಿರುವುದು ನಿನ್ನ ತೀರಿಸಲಾಗದ ಋಣ. ಭಗವಂತನ ಇಚ್ಛೆಯಂತೆ ನಿನ್ನ ಮಗನಾಗುವ ಲಕ್ಷಣ. ಋಣ ತೀರಿಸಿದ ಕ್ಷಣ, ತೀರಿಸಿದ ಕ್ಷಣ. For more updates from Runa team, like our Facebook page. Subscribe to our YouTube channel, Runa Theerisida Kshana. Like, comment, share, spread love.